ಹಲೋ ಹಾಯ್ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ರೆಡ್ ಕಲರ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವಾಷಿಂಗ್ ಮಿಷಿನ್ ಯಾವ ರೀತಿ ಕ್ಲೀನ್ ಮಾಡ್ಬೋದು, ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾವು ತುಂಬ ವರ್ಷ ಆದರೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಇದು ಸೋಪಿಂಗ್ ಪೌಡ್ರ್ ಹಾಕ್ತೀವಲ್ಲ ಅದು ಫ್ರೆಂಡ್ಸ್. ಇದನ್ನು ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ, ಇದನ್ನು ಈ ಥರ ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ಈ ಥರ ತೆಗೆದಿಟ್ಕೋಬೇಕು. ಅದಾದಮೇಲೆ ಈ ಥರ ಒಂದು ಬಟ್ಟೆ ತೊಗೊಂಡು ಇದ್ರೊಳಗಡೆ ಈ ಥರ ಕ್ಲೀನ್ ಮಾಡ್ಕೋಬೇಕು. ಯಾವಾಗಲೂ ನೀವು ವಾಷಿಂಗ್ ಮಿಷಿನ್ಗೆ ಹಾಕ್ದಾಗೆಲ್ಲ ಕ್ಲೀನ್ ಮಾಡಬೇಕಂತ ಏನಿಲ್ಲ, ಅಟ್ಲೀಸ್ಟ್ ಇದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ಕ್ಲೀನ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ಜಿರಳೆಗಳೆಲ್ಲ ಸೇರ್ಕೊತವೆ, ಇದು ಕಂಫರ್ಟ್ದು ಎಲ್ಲ ಇರುತ್ತೆ. ಅದನ್ನು ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಈ ಥರ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ವಾಶ್ ಮಾಡಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ತಗೊಂಡು ಈ ಥರ ಇದನ್ನು ರಿಮೂವ್ ಮಾಡ್ಬೋದು ಫ್ರೆಂಡ್ಸ್. ಈ ಥರ ನೋಡಿ ರಿಮೂವ್ ಮಾಡಿಕೊಂಡು ಸುಮ್ಮನೆ ಸಾಫ್ಟಾಗಿ ಈ ಥರ ತೊಳಿಬೇಕು. ಅದಾದಮೇಲೆ ಇದು ಅಷ್ಟೇ ನೋಡಿ. ಈ ಥರ ನೀಟಾಗಿ ವಾಶ್ ಮಾಡಿಕೊಂಡು ಇದರಲ್ಲೀಗ ಜೋಡಿಸ್ಕೊಂಡು ಈ ಹೋಲ್ ಇರುತ್ತಲ್ವ, ಇಲ್ಲಿಗೆ ಇದನ್ನು ಈ ಥರ ಜೋಡಿಸ್ಕೊಂಡು ಫ್ರೆಂಡ್ಸ್. ಈ ಥರ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಈಗೇನು ಇದನ್ನು ವಾಶ್ ಮಾಡಿದ್ವಾ ಇದನ್ನು ಜೋಡಿಸೋಣ. ಇಲ್ಲಿ ಜೋಡಿಸ್ಬೇಕಾದ್ರೂ ಅಷ್ಟು ಫ್ರೆಂಡ್ಸ್, ಇದನ್ನು ಪ್ರೆಸ್ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿ ಈ ಥರ ರಿಮೂವ್ ಮಾಡಿದ್ರೆ ಹೋಗುತ್ತೆ ಫ್ರೆಂಡ್ಸ್. ಈ ಗ್ಯಾಸ್ಕೆಟ್ ಇರುತ್ತಲ್ವ, ಈ ಗ್ಯಾಸ್ಕೆಟಲ್ಲಿ ಆ ಸೋಪಿಂದೆಲ್ಲ ಬಂದು ಕೂತಿರುತ್ತೆ ಫ್ರೆಂಡ್ಸ್. ಇದು ನೀವು ಬಟ್ಟೆ ವಾಶ್ ಮಾಡ್ತಿದ್ದಂಗೆ ಇದನ್ನು ಒಂಥರ ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಇಲ್ಲಾಂದರೆ ಏನಾದರೂ ನಮ್ಮ ಬಟ್ಟೆ ಒಳಗೆ ಕೂದಲಿದ್ರೆ, ಏನಾದರೂ ಜೋಬಲ್ಲಿ ಏನಾದರೂ ನಾವು ಮರ್ತಿದ್ರೆ ಬಂದು ಇಲ್ಲಿ ಕೂತ್ಕೊಂಡಿರುತ್ತೆ. ನೀಟಾಗಿ ಎಲ್ಲನ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಸ್ಮೆಲ್ ತುಂಬಾ ಸ್ಮೆಲ್ ಬರುತ್ತೆ, ಓಪನ್ ಮಾಡೋಕ್ಕಾಗಲ್ಲ ಇದನ್ನೆಲ್ಲನ, ಅಷ್ಟು ಸ್ಮೆಲ್ ಬರುತ್ತೆ. ಮತ್ತು ಇದು ಟಬ್ನ ಏನು ಮಾಡಬೇಕು ಅಂದರೆ ಒಂದು 6 ತಿಂಗಳಿಗೆ ಒಂದು ಸರ್ತಿನ ವಿನೆಗರ್ ಹಾಕ್ಬಿಟ್ಟು ಕ್ವಿಕ್ ವಾಶಲ್ಲಿ ಇಟ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಮಿಷಿನ್ ರನ್ ಮಾಡಬೇಕು. ಆವಾಗ ನೀಟಾಗುತ್ತೆ. ಈ ಥರ ಶೈನಿಂಗ್ ಆಗೇ ಇರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಒಂಥರ ಬ್ಲ್ಯಾಕ್ ಆಗಿರುತ್ತೆ. ಇದನ್ನೆಲ್ಲ ನೀಟಾಗಿ ಈ ಥರ ಒರೆಸ್ಕೋಬೇಕಾಗುತ್ತೆ. ಮತ್ತು ನೀವು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದಾದಮೇಲೆ ಇದನ್ನು ಈ ಥರ ಕ್ಲೋಸ್ ಮಾಡಿಬಿಡಿ ಫ್ರೆಂಡ್ಸ್. ಒಂದು 5 or 10 ಮಿನಿಟ್ಸ್ ಆದ್ರೂ ಈ ಥರ ಓಪನ್ ಮಾಡಿಡಿ. ಅಕಸ್ಮಾತ್ ನಿಮ್ಮ ಮನೇಲಿ ಮಕ್ಕಳಿದ್ರೂ ನೋಡ್ಕೊಂಡು ಹುಷಾರಾಗೆ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನೆಲ್ಲ ನೀಟಾಗಿ ಈ ಥರ ಒರೆಸ್ಕೊತಾ ಇರಬೇಕು, ಕ್ಲೀನಾಗೆ ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ಕೆಳಗಡೆ ಒಂದು ಈ ಥರ ಬಾಕ್ಸ್ ಥರ ಇರುತ್ತೆ, ಅದನ್ನು ಈ ಥರ ಓಪನ್ ಮಾಡ್ಕೋಬೇಕು. ಅಲ್ಲಿ ನೋಡಿ ಗಲೀಜಿರುತ್ತೆ, ಈ ಥರ ನೀಟಾಗಿ ಒರೆಸ್ಕೋಬೇಕೆಲ್ಲನ. ತುಂಬ ಜಿರಳೆಗಳೆಲ್ಲ ಬರ್ತಾ ಇರುತ್ತೆ ಫ್ರೆಂಡ್ಸ್. ಅವಾಗ ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೇಲಿ ತುಂಬ ಜಿರಳೆ ಏನಾದರೂ ಇದ್ದರೆ ಇಲ್ಲೆಲ್ಲನ ಲಕ್ಷ್ಮಣ ರೇಖೆ ಬರುತ್ತಲ್ವ, ಇದಕ್ಕೆಲ್ಲ ಬಾಕ್ಸಿಗೆಲ್ಲ ಲಕ್ಷ್ಮಣ ರೇಖೆ ಬರೆದ್ಬಿಟ್ಟು ಈ ಥರ ಈ ಕಾಲು ಹತ್ರ, ಹಿಂದಗಡೆ ಮತ್ತು ಈ ಬಾಕ್ಸ್ ಹತ್ರ ಅಲ್ಲೆಲ್ಲ ತಗು ಬರೆದ್ರೆ ಜಿರಳೆಗಳು ಬರಲ್ಲ. ಅದಾದಮೇಲೆ ನೋಡಿ ಈ ಥರದ್ದೊಂದು ಬ್ಲ್ಯಾಕ್ ಕಲರ್ ಇದನ್ನು ಕೊಟ್ಟಿರ್ತಾರೆ,
ಇದನ್ನ ಇವಾಗ ಓಪನ್ ಮಾಡೋಣ. ಇದು ಬೇಗ ಓಪನ್ ಆಗಲ್ಲ ಫ್ರೆಂಡ್ಸ್, ನಿಧಾನಕ್ಕೆ ಈ ಥರ ಓಪನ್ ಮಾಡಿಕೊಂಡು ಈ ಥರ ಒಂದು ಬೌಲ್ ಪಕ್ಕದಲ್ಲಿ ಇಟ್ಕೊಂಡಿರಿ. ಅದರಲ್ಲಿ ನೀರು ಫಸ್ಟು ಇದಕ್ಕೆ ನೀರು ಕಲೆಕ್ಷನ್ ಕೊಟ್ಟಿರ್ತೀವಲ್ವ ಅದನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಇದನ್ನು ಓಪನ್ ಮಾಡಬೇಕಾಗುತ್ತೆ. ನೋಡಿ ಈ ಥರ ಫುಲ್ ನೀರು ಹತ್ತ ಎಲ್ಲನ ಬರೋ ತನಕ ಸ್ವಲ್ಪ ಹೊತ್ತು ಹಿಂಗೆ ಇಟ್ಕೊಂಡಿರಿ. ನೋಡಿ ಯಾವ ರೀತಿ ಇದೆ ಅಂತ. ಇದನ್ನು ತೊಳೆದೇ ಇಲ್ಲ ಅಂತ ಅಂದರೆ ತುಂಬ ಗಲೀಜು ಬರುತ್ತೆ. ಇದನ್ನು ಒಂದು 6 ತಿಂಗಳಿಗೆ ಒಂದ್ಸತಿ ಈ ಥರ ವಾಶ್ ಮಾಡ್ಕೊತಾ ಇದ್ರೆ, ವಾಷಿಂಗ್ ಮಿಷಿನಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ರೆ ಅಷ್ಟೊಂದೇನು ಗಲೀಜು ಬರೋಲ್ಲ ಫ್ರೆಂಡ್ಸ್. ಈ ಥರ ನಾರ್ಮಲಾಗಿರುತ್ತೆ. ಇಲ್ಲಾಂದರೆ ಫುಲ್ ಎಲ್ಲ ಒಂಥರ ಬ್ಲ್ಯಾಕ್ ಥರ ಎಲ್ಲ ಬರ್ತಾ ಇರುತ್ತೆ, ತುಂಬ ನೀಚ್ ಸ್ಮೆಲ್ ಬರ್ತಾ ಇರ್ತೈತೆ. ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂತಂದರೆ ಕ್ಲೀನ್ ಮಾಡ್ಕೊತಾ ಇದ್ದರೆ ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ ಇದಾದಮೇಲೆ ಇದನ್ನು ಪಕ್ಕಕ್ಕಿಡೋಣ. ಇದನ್ನು ಮತ್ತೆ ಕ್ಲೋಸ್ ಮಾಡೋಣ. ಇದನ್ನು ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡಿ, ಇಲ್ಲಾಂದರೆ ಮತ್ತೆ ನೀವು ವಾಷಿಂಗ್ ಮಿಷಿನಿಗೆ ನೀರು ಆನ್ ಮಾಡಿದಾಗ ಇಲ್ಲಿ ಲೀಕ್ ಆಗೋ ಸಾಧ್ಯತೆಗಳಿರ್ತವೆ. ಇದನ್ನು ಅಷ್ಟೇ ಇದನ್ನು ಈ ಥರ ತಿರುಗಿಸ್ಕೊಳ್ಳೋಣ. ನೋಡಿ ಇಷ್ಟು ಈ ಥರ ಗಲೀಜಿರುತ್ತೆ. ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಇದನ್ನು ವಾಶ್ ಮಾಡ್ಕೊಂಬರೋಣ. ಅಲ್ಲಿವರೆಗೂ ಇದನ್ನು ಒರೆಸೋಣ ಫ್ರೆಂಡ್ಸ್. ಫಸ್ಟು ನೋಡಿ ಈ ಥರ ಒಂದು ತೊಗೊಂಡ್ಬಿಟ್ಟು ಈ ಥರ ಬಟ್ಟೆಗೆ ಇದು ಮಾಡಿಕೊಂಡು ಈ ಥರ ಒರೆಸ್ಕೋಬೇಕಾಗುತ್ತೆ. ನೋಡಿ ಒರೆಸ್ಕೋಬೇಕು. ಸಿಂಕ್ ಹತ್ರ ನೀರು ಆನ್ ಮಾಡ್ಕೊಂಡು ಸ್ವಲ್ಪ ಬ್ರಷ್ ಸಹಾಯದಿಂದ ವಾಶ್ ಆಗಿದೆ ಫ್ರೆಂಡ್ಸ್. ನೋಡಿ ಇದಾದಮೇಲೆ ಇದು ಬ್ಯಾಕ್ ಸೈಡ್ ಇರ್ತಕ್ಕಂಥ ಪೈಪ್ನ ಓಪನ್ ಮಾಡ್ಕೋಬೇಕು. ಈ ಥರ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಬಟ್ಟೆಯಲ್ಲಿ ಇದನ್ನು ನೀಟಾಗಿ ಇದನ್ನು ಒರೆಸ್ಕೊಳ್ಳೋಣ. ಈ ಥರ ನೋಡಿ ಇಷ್ಟು ಗಲೀಜೈತೆ. ಇದು ನೀರು ಫಿಲ್ಟ್ರಾಗಿ ಬರ್ತಾ ಇತ್ತಲ್ವ ವಾಷಿಂಗ್ ಮಿಷಿನ್ಗೆ, ಅದು ಫ್ರೆಂಡ್ಸ್ ಇದು. ಈ ಥರ ಎಲ್ಲ ನೀಟಾಗಿ ಒರೆಸ್ಕೊಳ್ಳೋಣ. ಅದಾದಮೇಲೆ ಅಲ್ಲೇನ ಇನ್ನೊಂದು ಇದನ್ನು ಕೊಟ್ಟಿರ್ತಾರೆ ಫ್ರೆಂಡ್ಸ್, ಅದನ್ನು ನೀಟಾಗಿ ಓಪನ್ ಮಾಡ್ಕೋಬೇಕು. ಇದನ್ನು ಓಪನ್ ಮಾಡಿಕೊಂಡು ನೀಟಾಗಿ ಬಟ್ಟೆಯಲ್ಲಿ ಮತ್ತೆ ಒರೆಸ್ಕೋಬೇಕು. ಇದನ್ನು ಇದು ಇಲ್ಲಿ ಓಪನ್ ಮಾಡ್ಕೊಂಡಿರೋದು, ಇದನ್ನು ನೀಟಾಗಿ ಒರೆಸ್ಕೊಳ್ಳೋಣ. ಸಿಂಕ್ ಹತ್ರ ಹೋಗ್ಬಿಟ್ಟು ನೀರಿಗೆ ಫೋರ್ಸಾಗಿ ಬರ್ತಾ ಇರ್ತಕ್ಕಂಥ ನೀರಿಗೆ ಹಿಂಗಿಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಅದು ತೊಳ್ಕೊಂಬರ್ತೀನಿ ಇವಾಗ. ನೋಡಿ ವಾಶ್ ಮಾಡ್ಕೊಬಂದರೆ ಈ ಥರ ಕಾಣಿಸುತ್ತೆ. ಇದು ಇವಾಗ ಕ್ಲೋಸ್ ಮಾಡೋಣ. ಈ ಥರ ಇರುತ್ತಲ್ಲ, ಇದನ್ನು ಪ್ರೆಸ್ ಮಾಡೋಣ. ಈ ಥರ ಪ್ರೆಸ್ ಮಾಡಿದ್ರೆ ಹೋಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಇದನ್ನು ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಓಕೆ, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್. ಟೇಕ್ ಕೇರ್ ಫ್ರೆಂಡ್ಸ್.